ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತ್ರಿವೇಣಿ ನಿರಾನುಟ್ಟಿ, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಲಕ್ಷ್ಮೇಶ್ವರ ಗ್ರಾಮದವಳು. ನನ್ನ ಕವನದ ಶೀರ್ಷಿಕೆ ಮಂದಹಾಸ. ಅಡಗಿರುವ ಮಂದಹಾಸ ಹೊರಹೊಮ್ಮಿಸಿದೆ ಒಮ್ಮೆ, ಆ ಕ್ಷಣ ಕಣ್ಣಂಚಲ್ಲಿ ನೀರಿನ ಸುರಿಮಳೆ ಒಮ್ಮೊಮ್ಮೆ. ಅಡಗಿರುವ ಮಂದಹಾಸ ಹೊರಹೊಮ್ಮಿಸಿದೆ ಒಮ್ಮೆ, ಆ ಕ್ಷಣ ಕಣ್ಣಂಚಲ್ಲಿ ನೀರಿನ ಸುರಿಮಳೆ ಒಮ್ಮೊಮ್ಮೆ. ಇದುವೇ ಮಗದ ಛಾಯ ಹೊರಸೂಸುವುದು ಇನ್ನೊಮ್ಮೆ, ಈ ಜಗದಲ್ಲಿ ಹೆಣ್ಣಾಗಿ ಹುಟ್ಟಿದ್ದೆ ಹೆಮ್ಮೆ. ಇದುವೇ ಮಗದ ಛಾಯ ಹೊರಸೂಸುವುದು ಇನ್ನೊಮ್ಮೆ, ಈ ಜಗದಲ್ಲಿ ಹೆಣ್ಣಾಗಿ ಹುಟ್ಟಿದ್ದೆ ಹೆಮ್ಮೆ. ಉಲ್ಲಾಸದಿಂದ ಇರುವೆ ಎಂದೆಂದಿಗೂ, ಊಹಿಸದಾದೆ ಮಂದಹಾಸದ ಪರಿ ಕೊನೆಗೂ. ಉಲ್ಲಾಸದಿಂದ ಇರುವೆ ಎಂದೆಂದಿಗೂ, ಊಹಿಸದಾದೆ ಮಂದಹಾಸದ ಪರಿ ಕೊನೆಗೂ. ಋಣ ತೀರಿಸದಾದೆ ನನ್ನವರು ಎನಿಸಿಕೊಂಡ ಎಲ್ಲರಿಗೂ, ಎಲ್ಲರಿಂದ ನಕ್ಕು ನಗಿಸುವುದನ್ನು ಕಲಿತೆ ನನ್ನಾನಿಗೂ. ಋಣ ತೀರಿಸದಾದೆ ನನ್ನವರು ಎನಿಸಿಕೊಂಡ ಎಲ್ಲರಿಗೂ, ಎಲ್ಲರಿಂದ ನಕ್ಕು ನಗಿಸುವುದನ್ನು ಕಲಿತೆ ನನ್ನಾನಿಗೂ. ಏರಿಳಿತದ ಈ ಬದುಕಿನಲ್ಲಿ ಒಮ್ಮೊಮ್ಮೆ ನಸು ನಕ್ಕು ಬಿಟ್ಟೆ. 5-6 ಸಲ ಸೋತು ನನ್ನ ತನವನ್ನು ಉಳಿಸಿಕೊಂಡು ಬಿಟ್ಟೆ. ಏರಿಳಿತದ ಈ ಬದುಕಿನಲ್ಲಿ ಒಮ್ಮೊಮ್ಮೆ ನಸು ನಕ್ಕು ಬಿಟ್ಟೆ. 5-6 ಸಲ ಸೋತು ನನ್ನ ತನವನ್ನು ಉಳಿಸಿಕೊಂಡು ಬಿಟ್ಟೆ. ಒಡೆದ ಈ ಹೃದಯದೊಳಗೆ ಒಮ್ಮೆ ಮಂದಹಾಸ ಬೀರಿ ಕೊರಗಿ ಸುಮ್ಮನಾಗಿ ಬಿಟ್ಟೆ. ಒಡೆದ ಈ ಹೃದಯದೊಳಗೆ ಒಮ್ಮೆ ಮಂದಹಾಸ ಬೀರಿ ಕೊರಗಿ ಸುಮ್ಮನಾಗಿ ಬಿಟ್ಟೆ. ಓಡುವ ಈ ಬದುಕಿನ ಗಾಲಿಗೆ ನಗುವಿನಲ್ಲೇ ದುಃಖವನ್ನು ಮರೆಮಾಚಿಸಿಬಿಟ್ಟೆ. ಓಡುವ ಈ ಬದುಕಿನ ಗಾಲಿಗೆ ನಗುವಿನಲ್ಲೇ ದುಃಖವನ್ನು ಮರೆಮಾಚಿಸಿ ಬಿಟ್ಟೆ. ಔಷಧಿಯ ಚಿತೆಗೆ ಮಂದಹಾಸದಿಂದ ಇರುವುದನ್ನು ಅರಿತೆ, ಔಷಧಿಯ ಚಿತೆಗೆ ಮಂದಹಾಸದಿಂದ ಇರುವುದನ್ನು ಅರಿತೆ, ಅಂದಕ್ಕೆ ನಗುವೇ ಹೊಳಪು ಎಂಬುದು ಗೊತ್ತಾಗಿ ನನ್ನನ್ನು ನಾನೇ ಮರೆತೆ. ಅಂದಕ್ಕೆ ನಗುವೇ ಹೊಳಪು ಎಂಬುದು ಗೊತ್ತಾಗಿ ನನ್ನನ್ನು ನಾನೇ ಮರೆತೆ. ಅಂತ ಶಕ್ತಿ ಮಂದಹಾಸದಲ್ಲಿ ಅಡಗಿದೆ ಎಂದು ನಾ ಕಲಿತೆ. ಅಂತ ಶಕ್ತಿ ಮಂದಹಾಸದಲ್ಲಿ ಅಡಗಿದೆ ಎಂದು ನಾ ಕಲಿತೆ. ಧನ್ಯವಾದಗಳು.